ಹಾಯ್ ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್. ಟೇಬಲ್ ಎಲ್ಲ ಇಟ್ಟು ನೀಟಾಗಿ ಆರ್ಗನೈಸ್ಡ್ ಆಗಿ ಒಂದು ಇದನ್ನ ಅನ್ಬಾಕ್ಸ್ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಅದು ಮಾಡೋಕ್ಕಾಗ್ತಿಲ್ಲ. ಬೇರೆ ಬೇರೆ ಕೆಲಸದಲ್ಲಿ ಟೈಮ್ ಸಿಗ್ತಾಯಿಲ್ಲ, ತುಂಬ ಟೈಮ್ ಕಡಿಮೆ, ಪೇಷನ್ಸ್ ಕಡಿಮೆ. ಸೊ ಬನ್ನಿ, ಈಗ ಅದೆಲ್ಲ ಬೇಡ, ವಿಷಯಕ್ಕೆ ಬರೋಣ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು ಐಟಮ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಏನಪ್ಪ ಐಟಮ್ ಅಂದರೆ, ಇದು ಏರ್ ಕಂಪ್ರೆಸರ್. ಸೊ ನಿಮ್ಮ ಚಕ್ರಕ್ಕೆ, ಯಾವ ಚಕ್ರಕ್ಕೆ, ಸೈಕಲ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಎಲ್ಲದಕ್ಕೂ ಗಾಳಿ ತುಂಬುವಂಥ ಒಂದು ಮಿಷಿನು. MI ಅವ್ರದ್ದು, xiaomi ಅವ್ರದ್ದು. ಸೂಪರ್ ಆಗಿದೆ ಪ್ರಾಡಕ್ಟ್, ಮಾತ್ರ ಸಖತ್ ಖುಷಿ ಆಯ್ತು ನನಗೆ. ಆ್ಯಕ್ಚುಲಿ ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿರಲಿಲ್ಲ ಇದ್ರ ಬಗ್ಗೆ, ಬಟ್ ನನಗೆ ತುಂಬ ಇಷ್ಟ ಆಯಿತು. ಸೊ ನಿಮಗೂ ಗೊತ್ತಾಗಲಿರೋದಕ್ಕೋಸ್ಕರ ಈ ವಿಡಿಯೋ. ಈ ಒಂದು ಪ್ರಾಡಕ್ಟ್ನ ಆ್ಯಕ್ಚುಲಿ ಅನ್ಬಾಕ್ಸ್ ಮಾಡ್ಬೇಕಂತ ಅಂದ್ಕೊಂಡಿರಲಿಲ್ಲ, ಬಟ್ ಸಖತ್ ಇಷ್ಟ ಆಯ್ತು ನನಗೆ. ನಿಮಗೂ ಕೂಡ ಯೂಸ್ ಆಗ್ಬೋದು, ನಿಮಗೂ ಕೂಡ ಇಷ್ಟ ಆಗ್ಬೋದು ಅನ್ನೋ ಒಂದು ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಒಂದು ಪ್ರಾಡಕ್ಟು ಸೂಪರ್ ಆಗಿದೆ, ಅಲ್ಟಿಮೇಟ್ ಆಗಿದೆ, ಎಕ್ಸ್ಟ್ರಾರ್ಡಿನರಿ ಆಗಿದೆ, ನಿಜವಾಗ್ಲೂ ಸೂಪರ್ ಆಗಿದೆ. ಏನಪ್ಪ ಇದು ಅಂತ ಇನ್ನೂ ಡೀಟೇಲ್ ಆಗಿ ಹೇಳ್ತೀನಿ ನಿಮಗೆ, ಬನ್ನಿ. ಓಕೆನಾ? ಈ ವಿಡಿಯೋನ ನಾನು ಇವಾಗ ಬರೀ ಪ್ರಾಡಕ್ಟ್ ಬಗ್ಗೆ ಫೋಕಸ್ ಮಾಡಿ ನಿಮ್ಗೆ ತೋರಿಸ್ತೀನಿ, ಬನ್ನಿ. ಮಗ್ನೆ, ಕಾರ್ ಟೈರ್ ಪಂಚರ್ ಆದ್ರೆ, ಬ್ಲೋ ಕಡಿಮೆ ಆದ್ರೆ ಅದಕ್ಕೆ ಈ ಒಂದು ಚಿಕ್ಕ ಮಿಷಿನಿಂದ ಗಾಳಿ ತುಂಬಿಸೋದು ಟೈರ್ಗೆ. ಓಕೆನಾ? ಎಲ್ಲರಿಗೂ ಹೇಳು ಏನು ಅಂತ ಅನ್ಬಾಕ್ಸ್ ಮಾಡು, ಬೇಗ ಓಪನ್ ಮಾಡು. ಈ ಒಂದು ಏರ್ ಕಂಪ್ರೆಸರ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ, ಬನ್ನಿ. ಒಳಗಡೆ ಏನೇನಿದೆ ಅಂತ ಫಸ್ಟ್ ನೋಡೋಣ. ಸೊ ಇದೊಂದು ಬಾಕ್ಸು, ಓಪನ್ ಮಾಡು ಮಗನೇ ನೀನು. ಆಯ್ತು ಮಗನೇ, ಹಿಂಗೆ. ಓವಾ, ಎಂತ ಮಗನೇ ಅದು? ಅನ್ಬಾಕ್ಸ್ ಮಾಡಿದ್ದೀನಿ. ಈ ಒಂದು ಪ್ರಾಡಕ್ಟ್ ಯಾವ ಥರ ಕಾಣಿಸುತ್ತೆ ಅಂತ ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ, ನೋಡಿ. ಓಕೆನಾ? ಸೊ ಇದನ್ನು ಆನ್ ಮಾಡಬೇಕಂದ್ರೆ ಒತ್ತಿಟ್ಕೊಂಡ್ರೆ ಆನ್ ಆಗಲ್ಲ, ಯಾಕಂದರೆ ಈ ಒಂದು ಇದನ್ನು ಆಚೆ ತೆಗಿಬೇಕು, ಆವಾಗ ಆಟೋಮೆಟಿಕ್ ಆನ್ ಆಗುತ್ತೆ. ಸೊ ಇದು PSI 35 ಇದೆ. ಪ್ಲಸ್ ಒತ್ತಿದ್ರೆ ಜಾಸ್ತಿ ಆಗುತ್ತೆ, ಮೈನಸ್ ಒತ್ತಿದ್ರೆ ಕಮ್ಮಿ ಆಗುತ್ತೆ. ಅಪ್ ಟು 150 PSIವರೆಗೂ ನೀವು ಇದನ್ನು ಫೀಡ್ ಮಾಡಿ ಪ್ರೆಷರ್ ಏರ್ನ ತುಂಬಿಸ್ಬೋದು ಟೈರ್ಗೆ. ಜೊತೆಗೆ ಇದು ಬಂದು ಲೈಟು ನೋಡಿ, ಇದು ಲೈಟ್ ಒಂದ್ಸಲಿ ಪ್ರೆಸ್ ಮಾಡಿದ್ರೆ ಉರಿತಾನೆ ಇರುತ್ತೆ. ಕತ್ಲಲ್ಲಿ ಏನಾದ್ರು ನೀವು ಪಂಚರ್ ಹಾಕಬೇಕು ಅಂತಂದರೆ ಈ ಲೈಟ್ ಆನ್ ಮಾಡ್ಕೊಂಡಾಗ ನಿಮ್ಗೆ ಈಸಿ ಆಗುತ್ತೆ. ಬ್ಲಿಂಕ್ ಮಾಡಬೇಕಂದ್ರೆ ಬ್ಲಿಂಕ್ ಆಪ್ಷನ್ ಇರುತ್ತೆ. ಇದು ಒಂದಾಯಿತು. ನೆಕ್ಸ್ಟು ಇನ್ನೊಂದ್ಸಲ ಹೊತ್ತದಾಗ ಅದು ಆಫ್ ಆಗುತ್ತೆ. ಮತ್ತು ಇದು ಬಂದು ನಿಮಗೆ ಆಲ್ರೆಡಿ ಇರುತ್ತೆ. ಇದು ಸೈಕಲ್ಗೆ ಅಂದರೆ ಅದು ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿರುತ್ತೆ, ಒಂದಿಷ್ಟು ಅಂತ ಹೇಳ್ಬಿಟ್ಟು ಪ್ರೆಷರು. ಇದು ಬಂದು ಬೈಕಿಗೆ, ಇದು ಬಂದು ಕಾರ್ಗೆ, ಇದು ಬಂದು ಬಲೂನಲ್ಲ, ಸಾರಿ, ಏನದು ಬಾಲ್ಗಳು, ಫುಟ್ಬಾಲು ಅದೆಲ್ಲ ಆಡ್ತಿರಲ್ಲ, ಅದಕ್ಕೆಲ್ಲ ತುಂಬಿಸೋದಕ್ಕೆ. ಸರಿನಾ? ಇದು ಪ್ರೀಸೆಟ್ಟು ನಿಮಗೆ 1, 2, 3, 4 ಬರುತ್ತೆ. ಅದು ಬಿಟ್ಟರೆ ನೀವು ಮ್ಯಾನ್ಯುಲಾಗಿ ಎಷ್ಟು ಬೇಕೋ ಅಷ್ಟು PSI ಪ್ರೆಷರ್ನ ನೀವು ಆರಾಮಾಗಿ ಸೆಟ್ ಮಾಡಿ ಆರಾಮಾಗಿ ನೀವು ಬ್ಲೋ ಹೊಡಿಬೋದು, ಪಂಚರ್ ತುಂಬಿಸ್ಬೋದು. ಪಂಚರ್ ಹಾಕೋಕ್ಕಾಗಲ್ಲ. ಸೊ ಪಂಚರ್ ಏನಾದ್ರು ಆಯಿತು ಅಂದರೆ ಎಮರ್ಜೆನ್ಸಿಗೆ ಇದರಿಂದ ನೀವು ಕಾರ್ ಟೈರ್ನ ಗಾಳಿ ತುಂಬಿಸ್ಬಿಟ್ಟು ಒಂದು 50 ಕಿಲೋಮೀಟ್ರ್ 60 ಕಿಲೋಮೀಟ್ರ್ ನೀವು ಟ್ರಾವೆಲ್ ಮಾಡ್ಬೋದು. ಸೊ ಅದರಿಂದ ನಿಮಗೆ ಅನುಕೂಲ ಆಗುತ್ತೆ. ನೀವು ಮ್ಯಾನ್ಯುಲ್ ಆಗಿರೋದನ್ನು ತೊಗೊತೀನಿ ಅಂದರೆ ಅದೆಲ್ಲ ಪಂಪ್ ಹೊಡಿಬೇಕು, ಅದೆಲ್ಲ ಸ್ವಲ್ಪ ತಲೆ ಬೀಸಿ. ಇದು ನೀವು ಚಾರ್ಜ್ ಮಾಡಿ ಇಟ್ಕೊಂಬಿಟ್ರೆ ಸಾಕು, ಸೂಪರಾಗಿ ಕೆಲಸ ಮಾಡುತ್ತೆ. ಇದು ಬಂದು ಮಾಮೂಲಿ ಎಲ್ಲದಕ್ಕೂ ಆಗುತ್ತೆ. ಇದು ಸ್ಟ್ಯಾಂಡರ್ಡ್ ಇರುವಂಥದ್ದು. ಈ ನಾಸಲ್ಲು ನಾರ್ಮಲ್ ಇದನ್ನು ಡಮ್ಮಿ ಕ್ಯಾಪ್ ಹಾಕಿರ್ತಾರಲ್ವ, ಇದಕ್ಕೆ ಯಾವುದಕ್ಕೆ ಟೈರ್ಗೆ, ಅದನ್ನು ತೆಗೆದುಬಿಟ್ಟು ಇದನ್ನು ಟೈಟ್ ಮಾಡಿ ತಿರುಗಿಸಿದ್ರೆ ಆಯಿತು. ಬೇಡದಿದ್ದಾಗ ವಾಪಸ್ ಹಿಂಗೆ ಹಾಕಿಟ್ಬಿಡಿ, ಅದು ಕ್ಲೋಸ್ ಆಯಿತು. ಈಗ ನೋಡಿ, xiaomi ಅಂತ ಒಂದು ಬ್ರ್ಯಾಂಡಿಂಗ್ ಇದೆ, ಮತ್ತು ಸಿಕ್ಕಾಪಟ್ಟೆ ಕಾಂಪ್ಯಾಕ್ಟ್ ಆಗಿದೆ, ಸೂಪರ್ ಆಗಿದೆ. ಜೊತೆಗೆ ಸ್ವಲ್ಪ ಹೆವಿ ಇದೆ. ಲಿಥಿಯಂ ಬ್ಯಾಟ್ರಿ ಯೂಸ್ ಮಾಡಿದ್ದಾರೆ ಇದರಲ್ಲಿ. ಆಮೇಲೆ ಇಲ್ಲಿ ಬಂದು ನಿಮಗೆ ಚಾರ್ಜಿಂಗ್ ಪೋರ್ಟ್ ಇದೆ ನೋಡಿ. ವೆಯ್ಟ್ ಚಿರಾಗ್. ಇದು ಇಲ್ಲಿ ಬಂದು ನಿಮಗೆ ಚಾರ್ಜಿಂಗ್ ಪೋರ್ಟ್ ಇರುವಂಥದ್ದು C ಟೈಪ್ ಚಾರ್ಜಿಂಗ್ ಪೋರ್ಟ್ ಇದರಲ್ಲಿದೆ. ಇದು ನಿಮಗೆ ಕನ್ವೀನಿಯೆಂಟ್ ಅಂತಲೇ ಹೇಳ್ಬೋದು. ಈಗ ಫ್ಯೂಚರ್ ಏನಿದ್ರು C ಟೈಪೇ ಬರುತ್ತೆ ಎಲ್ಲ ಪಿನ್ಗಳು. ಸೊ ಫಾಸ್ಟ್ ಚಾರ್ಜಿಂಗ್ ಕೂಡ ಸಪೋರ್ಟ್ ಮಾಡುತ್ತೆ ಇದು. ಆರಾಮಾಗಿ 25 ವ್ಯಾಟು 45 ವ್ಯಾಟ್ ಬೇಕಾದ್ರೆ ನೀವು ಹಾಕೊಂಡು ಚಾರ್ಜ್ ಮಾಡಬಹುದು.
ಸೊ ಈ ಬಾಕ್ಸಲ್ಲಿ ಬೇರೆ ಏನಿದೆ ಅಂತ ನೋಡೋದಾದರೆ ಒಂದು ಯೂಸರ್ ಮ್ಯಾನಲ್ ಕೊಟ್ಟಿದ್ದಾರೆ. ಈ ಯೂಸರ್ ಮ್ಯಾನಲಲ್ಲಿ ನಿಮ್ಗೆ ಹೆಂಗೆ ಯೂಸ್ ಮಾಡೋದು, ಏನೇನೆಲ್ಲ ಪ್ರಾಡಕ್ಟ್ ಇದರಲ್ಲಿದೆ, ಯಾವ ಥರ ಯೂಸ್ ಮಾಡೋದು, ಹೆಂಗೆಲ್ಲ ಯೂಸ್ ಮಾಡೋದು, ಇದ್ರ ಬಗ್ಗೆ ಒಂದು ಸ್ಪೆಸಿಫಿಕೇಷನ್ಸ್ ಎಲ್ಲ ಕೂಡ ಈ ಒಂದು ಮ್ಯಾನುವಲ್ ಇರುವಂಥದ್ದು. ಬೇಕಾದ್ರೆ ನೀವು ಓದ್ಕೊಬೋದು. ಅದು ಬಿಟ್ಟರೆ ನಿಮಗೆ ಇಲ್ಲೊಂದು ಪೌಚ್ ಕೊಟ್ಟಿದ್ದಾರೆ. ಇದು ಚೆನ್ನಾಗಿದೆ. ಈ ಪೌಚ್ ಏನಕ್ಕಪ್ಪ ಅಂದರೆ ಆರಾಮಾಗಿ ಆ ಒಂದು ಪ್ರಾಡಕ್ಟ್ನ ನೀವು ಇದ್ರೊಳಗಡೆ ಹಾಕ್ಕೊಂಡು ಕಾರ್ ಒಳಗಡೆ ಯಾವುದೋ ಒಂದು ಮೂಲೆಯಲ್ಲಿ ಎತ್ತಿಟ್ಬಿಟ್ಟಿದ್ರೆ ಆಯಿತು, ಆರಾಮಾಗಿರುತ್ತೆ. ಸೊ ಏನಾದರೂ ನಿಮಗೆ ಕಾರ್ ಪಂಚರ್ ಆದಾಗ ಎಮರ್ಜೆನ್ಸಿಗೆ ಅದನ್ನು ಗಾಳಿ ತುಂಬಿಸ್ಕೊಂಡು ಒಂದು 50 ಕಿಲೋಮೀಟ್ರ್ ದೂರ ಟ್ರಾವೆಲ್ ಮಾಡ್ಬೋದು. ಇಲ್ಲ ಏರ್ ಪ್ರೆಷರ್ ಕಮ್ಮಿ ಇತ್ತು ಅಂದರೆ ನೀವು ಯಾವ ರೆಗ್ಯುಲರಾಗಿ ಚೆಕ್ ಮಾಡ್ಕೊಂಡು ನೀವು ಆರಾಮಾಗಿ ಪಂಪ್ ಮಾಡ್ಬೋದು. ಅದ್ರ ಜೊತೆಗೆ ಇದೊಂದು ಎಕ್ಸ್ಟ್ರಾ ನಾಸಲ್ ಕೊಟ್ಟಿದ್ದಾರೆ. ಇದು ಏನಕ್ಕೆ ಅಂದರೆ ಇವಾಗ ಕೆಲವು ಬಲೂನ್ ಎಲ್ಲ ಬರುತ್ತೆ ನೋಡಿ, ಆ ಬಲೂನ್ ಅಂತಲೇ ಹೇಳ್ತಾ ಇದ್ದೀನಿ ಅವಾಗಲಿಂದ. ಈ ಬ್ಯಾಸ್ಕೆಟ್ ಬಾಲ್ ಆಗಿರ್ಬೋದು, ಫುಟ್ಬಾಲ್ ಆಗಿರ್ಬೋದು, ಅದೆಲ್ಲದಕ್ಕೂ ಈ ಒಂದು ನಾಸಲ್ ಪಿನ್ನಿಂದನೇ ಗಾಳಿ ತುಂಬಿಸ್ಬೇಕಾಗಿರುತ್ತೆ. ಸೊ ಹಂಗಾಗಿ ಈ ಒಂದು ನಾಸಲ್ ಅದಕ್ಕೆ ಯೂಸ್ ಆಗುತ್ತೆ. ಸೊ ಈ ಒಂದು ನಾಸಲ್ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಒಂದು ಚಿಕ್ಕದು USB ಕೇಬಲ್ ಕೊಟ್ಟಿದ್ದಾರೆ. ಈ ಕೇಬಲಲ್ಲಿ ಒಂದು ಸೈಡು ಟೈಪ್ C ಇದೆ, ಇನ್ನೊಂದು ಟೈಪು USB ಇದೆ. ಇದು ನಾರ್ಮಲ್ ನೀವು ಚಾರ್ಜ್ ಮಾಡಬೇಕಂದ್ರೆ ಇದನ್ನು ಯೂಸ್ ಮಾಡ್ಕೊಬೋದು. ನಿಮ್ಮ ಹತ್ರ ಏನೋ ಬೇರೆ ಚಾರ್ಜರ್ ಇತ್ತು ಅಂದರೆ ಆ ಚಾರ್ಜರಲ್ಲಿ ಅದನ್ನು ಚಾರ್ಜ್ ಮಾಡಿ. ಟೈಪ್ C ಇರೋದ್ರಿಂದ ನಿಮ್ಗೇನು ಸಮಸ್ಯೆ ಇರೋದಿಲ್ಲ. ನನ್ನ ಮಗ ವೈರ್ ಕೇಳ್ತಾನೆ. ಓಕೆ, ಸೊ ಈಗ ನೋಡಿ ಈ ಅಷ್ಟು ಪ್ರಾಡಕ್ಟು ಸಿಕ್ಕಾಪಟ್ಟೆ ವರ್ತ್ ಅಂತಲೇ ಹೇಳ್ತೀನಿ. ಇಷ್ಟೆಲ್ಲ ಇದೆ ಅಂತ ತೋರಿಸ್ತಾ ಇದ್ದೀನಿ ನಿಮ್ಗೀಗ. ಓಕೆನಾ? ಕೇಬಲ್ ಆಗಿರ್ಬೋದು, ಇದೊಂದು ನಾಸಲ್ ಇದೆ, ಜೊತೆಗೆ ಇದೊಂದು ಪೌಚ್ ಕೊಟ್ಟಿದ್ದಾರೆ, ಯೂಸರ್ ಮ್ಯಾನುವಲ್ ಇದೆ, ಬಾಕ್ಸ್ ಈ ಥರ ಇದೆ. ಜೊತೆಗೆ ಒಂದು ನಿಮಿಷ ಚಿರಾಗ್, ಈ ಒಂದು ಪ್ರಾಡಕ್ಟು ಹಿಂಗೆ ಕಾಣಿಸೋದೇನು ಹಿಂಗಿದೆ. ಓಕೆನಾ? ಎಕ್ಸ್ಟ್ರಾಡಿನರಿ ಅಂತ ಹೇಳ್ತೀನಿ, ಸೂಪರ್ ಅಂತಲೂ ಕೂಡ ಹೇಳ್ತೀನಿ ನಾನು ನಿಮಗೆ. ಓಕೆನಾ? ಸೊ ಇದೆಲ್ಲ ಆಯ್ತು. ಈಗ ಇನ್ನೇನು ಹೇಳೋದು, ಮುಗೀತಷ್ಟೇ. ಇಷ್ಟೇ ವಿಡಿಯೋ. ಏನಪ್ಪ ಇದು ಅಂತಂದರೆ ನಿಮ್ಗೆ ಹೇಳಿದ್ದೀನಿ, ಪೋರ್ಟೇಬಲ್ ಎಲೆಕ್ಟ್ರಿಕ್ ಏರ್ ಕಂಪ್ರೆಸರು. ಸಿಕ್ಕಾಪಟ್ಟೆ ಎಕ್ಸ್ಟ್ರಾಡಿನರಿ ಆಗಿರುವಂಥ ಒಂದು ಪ್ರಾಡಕ್ಟ್ ಇದು. ಎಮರ್ಜೆನ್ಸಿಗೆ ಪ್ಲಸ್ ಡೈಲಿ ಯೂಸ್ಗೆ ಎಲ್ಲದಕ್ಕೂ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಇದನ್ನು ಚಾರ್ಜ್ ಮಾಡಿಕೊಂಡು ಇದರಿಂದ ನೀವು ನಿಮ್ಮ ಕಾರ್ ಟೈರ್ನ ಗಾಳಿ ತುಂಬಿಸ್ಬೋದು, ಸೈಕಲ್ನ ಟೈರ್ನ ಗಾಳಿ ತುಂಬಿಸ್ಬೋದು, ಬೈಕ್ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಯೂಸ್ ಆಗುತ್ತೆ. ಬಹಳನೇ ಅನುಕೂಲ ಆಗುತ್ತೆ. ನನ್ನ ಸಜೆಷನ್ ಏನಪ್ಪ ಅಂದರೆ ದಯವಿಟ್ಟು ನೀವೊಂದು ಆದಷ್ಟು ಬೇಗ ಇದನ್ನು ಪರ್ಚೇಸ್ ಮಾಡಿ. ಇದ್ರ ಬೆಲೆ ಬಂದು ನಾನು ತೊಗೊಂಡಿದ್ದು 2800 ರುಪೀಸು ಫ್ಲಿಪ್ಕಾರ್ಟಲ್ಲಿ. ರೇಟ್ ಏರುಪೇರು ಆಗ್ತಾ ಇರುತ್ತೆ. ಆಫರ್ ಇದ್ದಾಗ ಇನ್ನೂ ಕಮ್ಮಿಗೆ ಸಿಗ್ಬೋದು, ನೀವು ನೋಡಿ ತೊಗೊಳ್ಳಿ. ಸರಿನಾ? ಇನ್ನೇನು ಹೇಳ್ಬೇಕು ಅಂದ್ಕೊಂಡಲ್ಲ ನಿಮಗೆ. ಈ ಒಂದು ಪ್ರಾಡಕ್ಟು ತುಂಬಾ ಯೂಸ್ಫುಲ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಕೈಲಿ ಸಾಧ್ಯವಾದರೆ ದಯವಿಟ್ಟು 2800 ರೂಪಾಯಿ ಅಷ್ಟು ಬೆಲೆ ಬಾಳುತ್ತೆ, ತೊಗೊಳ್ಳಿ. ಕಾರಲ್ಲಿ ಯಾವುದಾದ್ರು ಒಂದು ಮೂಲೆಯಲ್ಲಿ ಇಟ್ಕೊಳ್ಳಿ. ಎಮರ್ಜೆನ್ಸಿಗೆ ಗಾಳಿ ಕಡಿಮೆ ಇದ್ದಾಗ ಟೈರಲ್ಲಿ, ಇಲ್ಲಾಂದರೆ ಪಂಚರ್ ಆಯಿತು ಅಂದ್ಕೊಳ್ಳಿ, ಆ ಟೈಮಲ್ಲಿ ಎಮರ್ಜೆನ್ಸಿಗೆ ಇದನ್ನು ಯೂಸ್ ಮಾಡ್ಕೊಬೋದು. ಇದರಲ್ಲಿ ಬ್ಯಾಟ್ರಿ ಇರೋದ್ರಿಂದ ನಿಮಗೆ ಚಾರ್ಜ್ ಆಗುತ್ತೆ. ಇದನ್ನು ಚಾರ್ಜ್ ಮಾಡಿ ಆರಾಮಾಗಿ ನೀವು ನಿಮ್ಮ ಟೈರ್ನ ಫಿಲ್ ಮಾಡ್ಕೊಬೋದು ಗಾಳಿನ. ಸೊ ಪಂಚರ್ ಆದಾಗೂ ಕೂಡ ಒಂದು 50 ಕಿಲೋಮೀಟ್ರ್ ಅಟ್ಲೀಸ್ಟ್ ರನ್ ಮಾಡ್ಬೋದು ಮತ್ತೆ ಇದನ್ನು ಗಾಳಿ ತುಂಬಿಸ್ಕೊಂಡು. ಮತ್ತು ಬೆಸ್ಟ್ ಅಂತ ಹೇಳ್ತೀನಿ, ತುಂಬ ಕಾಂಪ್ಯಾಕ್ಟಾಗಿ ಡಿಸೈನ್ ಮಾಡಿದ್ದಾರೆ. ಹಂಗಾಗಿ ಇದು ನನಗೆ ಸಖತ್ ಇಷ್ಟ ಆಯಿತು. ಸೊ ಈಸಿ ಟು ಕ್ಯಾರಿ, ಜೊತೆಗೆ ಚಾರ್ಜ್ ಮಾಡ್ಬೋದು. ಕರೆಂಟ್ ಯಾವಾಗಲೂ ಬೇಕಂತೇನಿಲ್ಲ, ಕರೆಂಟ್ ಇದ್ದರೆ ನೀವು ಚಾರ್ಜ್ ಮಾಡಿ ಆಮೇಲೆ ಆರಾಮಾಗಿ ಗಾಳಿ ಹೊಡಿಬೋದು. ನೋಡಿ, ಈ ಥರ ಟೈರ್ಗೆ ಏರ್ ಪ್ರೆಷರ್ನ ತುಂಬಿಸೋದು. 32 PSI ತೋರಿಸ್ತಾ ಇದೆ. ಹಂಗೆ ಹೋಗ್ತಾ ಗಾಳಿ 33, 34 ಹಂಗೆ ಜಾಸ್ತಿ ಆಗುತ್ತೆ. ಆರೆಂಜ್ ಲೈಟ್ ಉರುತ್ತಿದೆಯಲ್ಲ, ಬ್ಯಾಟ್ರಿ ಲೋ ಆಗ್ತಿದೆ ಅಂತ ಅರ್ಥ ಇದು. ಸೊ ನೀವು ಬ್ಯಾಟ್ರಿ ಲೋ ಆಗ್ತಿದ್ದಂಗೆ ಮತ್ತೆ ಚಾರ್ಜ್ ಹಾಕೊಬೇಕಾಗತ್ತೆ. ಸಿಂಪಲ್ ಯೂಸ್ ಮಾಡೋಕ್ಕೆ. ನೋಡಿ, ಚಾರ್ಜ್ ಆಗಬೇಕಾದ್ರೆ ಈ ಥರ ಬ್ಲಿಂಕ್ ಆಗ್ತಾ ಇರುತ್ತೆ. ಫುಲ್ ಚಾರ್ಜ್ ಆದಮೇಲೆ ಕಂಟಿನ್ಯೂಸ್ ಉರಿತಾ ಇರುತ್ತೆ. ಸೊ ಇದು ಒಂದು ಒಳ್ಳೆ ಪ್ರಾಡಕ್ಟ್ ಆಗಿರುವಂಥದ್ದು. ನನಗಂತೂ ಸಖತ್ ಇಷ್ಟ ಆಯಿತು. ನಿಮಗೆ ಅವಶ್ಯಕತೆ ಇದ್ದರೆ ದಯವಿಟ್ಟು ತೊಗೊಳ್ಳಿ, ವರ್ತ್ ಅಂತ ಹೇಳ್ತೀನಿ. ಜೊತೆಗೆ ಈ ಒಂದು ಬ್ರ್ಯಾಂಡು ರೀಸನಬಲ್ ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿನ ಕೊಡ್ತಿದ್ದಾರೆ. ಇದು ಕೂಡ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ಸಖತ್ ಇಷ್ಟ ಆಯಿತು ಈ ಒಂದು ಪ್ರಾಡಕ್ಟು. ಇವಾಗ ನನ್ನ ಕಾರಲ್ಲೂ ಕೂಡ ನಾನು ಈ ಒಂದು ಪ್ರಾಡಕ್ಟ್ನ ಇಟ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಆ್ಯಕ್ಚುಲಿ ತರಿಸ್ಕೊಂಡಿದ್ದು. ನನಗೆ ಇಷ್ಟ ಆಗಿದ್ದಕ್ಕೆ ವಿಡಿಯೋ ಮಾಡಿ ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ನೀವು ಸಾಧ್ಯವಾದರೆ ನೀವು ಕೂಡ ಒಂದು ಇದನ್ನು ತೊಗೊಂಡು ಮನೇಲಿ ಇಲ್ಲಾಂದರೆ ಕಾರಲ್ಲಿ ಇಟ್ಕೊಳ್ಳಿ, ಯೂಸ್ ಆಗುತ್ತೆ, ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಓಕೆನಾ? ಸೊ ಅಷ್ಟೇನಾ? ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಓಕೆನಾ? ಮತ್ತೊಂದು ವಿಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.